ನೋಡು ನೀನೇ ಸಮಾಧಾನ ಮಾಡ್ಕೋ, ಹೇಗಾದ್ರೂ ಮಾಡ್ಕೊಂಡು ಒಳ್ಳೆ ಹುಡುಗಿ ಸಿಗ್ತಾಳೆ ನಿಮ್ಗೆ. ಹುಡುಗಿ ಸಿಗ್ತಾಳೆ ಅನ್ನೋದಾದ್ರೆ ನನಗೆ ಇವಾಗ ಬೇಕಾದ್ರೆ ಹುಡುಗಿ ಸಿಗ್ತಾಳೆ, ಸಿಗಲ್ಲ ಅಂತಲ್ಲ, ಬಟ್ ಲವ್ ಮಾಡಿ ಹುಡುಗಿರನ್ನ ಮರೆಯಕ್ ಆಗಲ್ಲ ಅಲ್ವಾ? ಮನ್ಸಾರ ಇಷ್ಟಪಟ್ಟಿರ್ತೀವಿ, ಅವ್ರನ್ನ ಹೆಂಗ್ ಮರೆಯಕ್ಕಾಗತ್ತೆ ನಾವು? ಹೌದು ನೀನ್ ಹೇಳ್ತಿರೋದು ನಿಜ, ಬಟ್ ಏನ್ ಮಾಡಕ್ಕಾಗುತ್ತೆ, ನಮ್ಮನೆಗೆ ಒಪ್ಕೊಳ್ತಿಲ್ವಲ್ಲ, ಎಷ್ಟೊತ್ತ ಹೋಗ್ತಾ ಟ್ರೈ ಮಾಡಿದ್ರು ಅವಳ ಮಾತೇ ಕೇಳ್ತಾ ಇಲ್ಲ ಅವರು. ನಾನ್ ಇವಾಗ ಸರಿ ನಾನು ಹೇಳೋದ್ ಹೆಂಗೋ ಹೇಳ್ತೀನಿ, ಬಟ್ ನನ್ ಮಾತ ಅವ್ರು ಕೇಳ್ತಾರ? ಅವಳ ಮಾತೇ ಕೇಳ್ತಿಲ್ಲ ಅಂದ್ರೆ ನಾನ್ ಏನ್ ಮಾಡಕ್ಕಾಗುತ್ತೆ? ನಾನು ಇವಾಗ ಹೆಲ್ಪ್ಲೆಸ್ ಆಗಿದ್ದೀನಿ, ಏನ್ ಮಾಡೋದು ನನಗೂ ಗೊತ್ತಾಗ್ತಾ ಇಲ್ಲ. ಅವಳು ನೋಡಿದ್ರೆ ಇಷ್ಟ ಇಲ್ಲ ಅಂತ ಅಮ್ಮನ ಹತ್ರ ಹೇಳ್ತಾವಳೆ. ಇವಾಗ ಅವಳೇ ಇಷ್ಟ ಇಲ್ಲ ಅಂತ ಅಮ್ಮನ ಹತ್ರ ಹೇಳ್ಬೇಕಾದ್ರೆ ನನ್ ಮಾತೆಲ್ಲಿಂದ ಕೇಳ್ತಾರೆ ಅವರು? ಅದು ಸರಿನೇ, ಅಲ್ಲ ಲವ್ ಮಾಡಿದ್ ಸರಿ, ಇವಾಗ ಇಷ್ಟ ಇಲ್ಲ ಅಂತ ಯಾಕೆ ಹೇಳಿದ್ಲು ಅದು ನನಗ್ ಗೊತ್ತಾಗ್ಲಿಲ್ಲಪ್ಪ ಕಾರಣ. ಅದನ್ನ ಅವ್ಳು ನನ್ಗೂ ಹೇಳ್ತಾ ಇಲ್ಲ, ನಂಗು ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ನನ್ ಮಾತ್ರ ಇವಾಗ ನಿಮ್ಗೆ ಹೆಲ್ಪ್ ಮಾಡಕ್ಕಂತೂ ಆಗ್ತಾ ಇಲ್ಲ ನನ್ ಕೈಯಿಂದ. ಮನೇಲಿ ಏನಾದ್ರು ಹುಡುಗ ನೋಡಿದಾರ? ನೋಡ್ತಾ ಇದಾರೆ. ನಿಜ? ನಿಜ ನೋಡ್ತಾ ಇದಾರೆ, ನೋಡ್ತಾ ಇದಾರೆ. ಅದಕ್ಕೋಸ್ಕರನೇ ಅನ್ಸುತ್ತೆ ನಿನ್ ಲವ್ ವಿಷಯ ಗೊತ್ತಾಯ್ತಲ್ಲ ಅಮ್ಮಂಗೆ. ಹ್ಮ್, ಅವಾಗಿಂದ ಅವ್ಳಿಗೆ ಹುಡುಗ ನೋಡ್ತಾ ಇದಾರೆ. ಏನ್ ಮಾಡೋದು ಇವಾಗ ಗೊತ್ತಾಗ್ತಾ ಇಲ್ಲಲ್ಲ, ಏನ್ ಮಾಡ್ಲಿ ದೇವ್ರೇ, ಹಂಗಾದ್ರೂ ಮಾಡಿ ಒಪ್ಸೆ ಪ್ಲೀಸ್. ನಾನ್ ಟ್ರೈ ಮಾಡ್ತೀನಿ, ಅವ್ರು ಒಪ್ಕೊಳ್ಳಲ್ಲ ಅನ್ಸುತ್ತೆ. ಇವಾಗ ಅವಳ ಮಾತೆ ಒಪ್ಕೊಂಡಿಲ್ಲ, ಇವಾಗ ಅವಳೇ ಇಷ್ಟ ಇಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ನಾನೇ ಒಪ್ಸಕ್ಕಾಗುತ್ತೆ ಹೇಳು ನೀನೆ? ಅವಳು ನನಗೆ ಇಷ್ಟ ಇದೆ, ಅವನೇ ನನಗ್ ಬೇಕು ಅಂತ ಹಠ ಮಾಡಿದ್ರೆ ಏನಾದ್ರೂ ಮಾಡ್ಬೋದು. ಇವಾಗ ಅವಳೇ ಅಮ್ಮನ ಕಡೆ ಕಾಂಪ್ರಮೈಸ್ ಆಗಿದ್ದಾಳೆ ಅಂದ್ರೆ ಏನ್ ಮಾಡಕ್ಕಾಗುತ್ತೆ ನಾನು?